ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾಜಿತ ಭೂಮಂಡಲದೊಳಗೊಂಡ ಕೀರ್ತಿ ಪ್ರತಾಪ ಪೂರಿತ. ಇಂದಿನಿಂದ ನಾನು ಆ ಕರ್ಣನ ವಂಶವನ್ನು ನಿರ್ವಂಶ ಮಾಡಲು ಕುಟಿಲ ಕುಚಿತ ಕುಬುದ್ಧಿಯ ಕ್ರೌರ್ಯ ಕಾರ್ಯಕಾರಣಕ್ಕಾಗಿ ಜೌರೇಗೌಡರ ಮಾತುಗಳನ್ನು ಚಾಚು ತಪ್ಪದೆ ಪಾಲಿಸಿ ಈ ಬೆಟ್ಟಾಪುರದಲ್ಲಿ ನಾನೇ ಬಲವನ್ನೆಂದು ಬೀಗುತ್ತಿರುವ ಆ ರಣಧೀರನ ಸಕ್ಕರಗಿಸುವುದೇ ಈ ನೀಲಕಂಠನ ಕಾರ್ಯಸ್ಥಾನ. ರಾಜಕೀಯ ಜನರ ಭಯದ ಬಗ್ಗಸಕ್ಕೆ ರಕ್ಕಸದ ಕಸ ನೀಡಿ ರಾಕ್ಷಸರಂತೆ ವರ್ತಿಸುವುದೇ ರಾಜಕೀಯ. ಕೂಲಿ ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡೆದು ಸಾಮಾನ್ಯ ಜನರ ಭೂಮಿ ಕಬಳಿಸಿ ಬಡವರ ರಕ್ತ ಭೂಮಿಗೆ ಹರಿಸಿ ನಾನು ಕಟ್ಟಿದ್ದೆ ರೌಡಿ ಸಾಮ್ರಾಜ್ಯ. ಈ ಬೆಟ್ಟಾಪುರಕ್ಕೆ ಅಧಿಪತ್ಯವು ನಾನೇ, ಅಧಿಪತಿಯು ನಾನೇ. ಇಲ್ಲಿ ನಮ್ ಗೌಡ್ ಕೊಟ್ಟಿದ್ದೆ ಕಾನೂನು, ನಾನ್ ಕೊಟ್ಟಿದ್ದೆ ಅಂತಿಮ ತೀರ್ಪು. ಈ ನೀಲಕಂಠ ಯಾವತ್ತು ಕಿಂಗ್ ಆಗೋ ಕನಸ್ಕಂಡವನೇ ಅಲ್ಲ. ಯಾಕಂದ್ರೆ ನಾನು ಯಾವತ್ತಿದ್ರು ಕಿಂಗ್ ಮೇಕರ್ ಆಗೇ ಇರ್ತೀನಿ. ಇದು ಈ ನೀಲಕಂಠನ ಸಂಕ್ಷಿಪ್ತ ಪರಿಚಯ. ಮುಂದೈತಿ ಮಕ್ಕಳ ಮಾರಿ ಹಬ್ಬ. ಟ್ರಿಗರ್ ಮೇಲ್ ಬೆರಳಿಟ್ಟವರೆಲ್ಲ ಸೂಟ್ರಾಗಲ್ಲ, ಹುಡುಗಿ ಮೇಲ್ ಕೈ ಇಟ್ಟವರೆಲ್ಲ ಗನ್ಸಾಗಲ್ಲ. ಲೇ ದುಶ್ಮನ್, ನನ್ ಯೋಗ್ಯತೆ ಏನು ಅಂತ ನನ್ ಪ್ರೀತಿಸೋ ನನ್ ಸ್ನೇಹಿತರು ನನ್ ಹುಡುಗಿನ ಬಿಟ್ರೆ ಬೇರೆಯವ್ರಿಗೆ ಅರ್ಥ ಆಗಲ್ಲ. ಅರ್ಥ ಆಗೋಕು ಈ ನೀಲಕಂಠ ಬಿಡೋದು ಇಲ್ಲ. ಯಾಕೋ ಎಂದು ಮದ್ಯಪಾನ ಮಾಡಬೇಕೆನಿಸುತ್ತದೆ ನನ್ನ ಮನ. ಓಹೋ, ಹೀಗಿದೆ ಏನು ಈ ಆಲ್ಕೋಹಾಲಿನ ಗಮ್ಮತ್ತು. ಓಕೆ ಓಕೆ, ಡ್ರಿಂಕ್ಸ್ ಮಾಡಲೇಬೇಕು. ನಾನೀಗ ಕುಡಿದಿರುವುದು ವಿಸ್ಕಿ. ಇದನ್ನು ಕುಡಿದರೆ ತಲೆಯಲ್ಲಿನ ವಿಚಾರಗಳು ಮರೆಯುತ್ತವೆ ಎನ್ನುತ್ತಾರೆ. ಅವ್ವ ಅಪ್ಪ, ನಾನು ನಿಮ್ಮೊಂದಿಗೆ ಸಾಯುವುದನ್ನು ಬಿಟ್ಟು ಈ ಭೂಮಿಯ ಮೇಲೆ ಅನಾಥವಾಗಿ ಬದುಕಿಬಿಟ್ಟೆ. ನಾನು ಎಲ್ಲೂ ಹುಟ್ಟಿ ಎಲ್ಲೂ ಬೆಳೆದು ಸಿಂಹದಂತೆ ಗರ್ಜಿಸಿದರು ನಿಮ್ಮನ್ನು ಕೊಂದ ಆ ಕಿರಾತಕ ಯಾರೆಂದು ಗೊತ್ತಾಗ್ತಾ ಇಲ್ಲ. ನಾನು ಬದುಕಿರುವ ಕಾರಣವೇನೆಂದರೆ ನಿಮ್ಮ ಕೊಂದ ಚಂಡಾಲರನ್ನು ಪತ್ತೆ ಹಚ್ಚಿ ಅವರ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಅವರ ರಕ್ತದಿಂದಲೇ ನಿಮ್ಮ ಆತ್ಮಕ್ಕೆ ಶಾಂತಿ ನೀಡಿದಾಗಲೇ ನನ್ನ ಛಲ ತೀರುತ್ತದೆ, ನಿಮ್ಮ ಋಣವೂ ತೀರಿಸಿದಂತಾಗುತ್ತದೆ. ನನ್ನ ಗುರಿ ಸಾಧಿಸುವವರೆಗೆ ನಾನು ಸಾಯೋದಿಲ್ಲಪ್ಪ, ಸಾಯೋದಿಲ್ಲ.
ನಗುವಿನ ಮುಖ ನೋಡಬೇಕೆನಿಸುತ್ತದೆ. ಯಾರಾದರೂ ಅವ್ವ ಅಪ್ಪ ಎನ್ನುವ ಶಬ್ದ ಕೇಳಿದರೆ ಸಾಕು, ನನ್ನ ಕರಳು ಕತ್ತರಿಸಿದಂತೆ ಆಗುತ್ತದವ, ನನ್ನ ಕರಳು ಕತ್ತರಿಸಿದಂತೆ ಆಗುತ್ತದೆ. ನಾನಂತ ಪಾಪಿಯವ್ವ, ನಾನಂತ ಪಾಪಿ. ಹೌದವ್ವ, ಹೌದು, ನಾನು ಪಾಪಿ, ಪಾಪಿ, ಮಹಾ ಪಾಪಿ. ಅದಕ್ಕಂತೆ ನನ್ನನ್ನು ಅಗಲಿ ಹೋಗಿದ್ದೀರೇನವ್ವ? ಕನಸಿನಲ್ಲಾದರೂ ಬಂದು ನಿಮ್ಮ ಮುಖ ತೋರಿಸಿರವ್ವ, ತೋರಿಸಿರಿ. ಹೌದು ಹೌದು ಹೌದು, ನನ್ನ ಮಾತಾಪಿತರನ್ನು ಕೊಂದವನು ಕೆಟ್ಟ ಕಾಳಿಂಗ ಸರ್ಪವಾದರೂ ಸರಿ, ಅವನನ್ನು ಸುಟ್ಟು ಭಸ್ಮ ಧರಿಸುವೆ. ಹಂದಿಯಂತೆ ಹೇಸಿ ತಿಂದು ಮೈ ಬೇಯಿಸಿಕೊಂಡವನಿದ್ದರೆ ಹಸಿದು ಹುಲಿಯಂತೆ ಹಾರಿದು ತಿನ್ನುವೆ. ಕೆಟ್ಟವನಂತೆ ದಿಕ್ಕು ತಪ್ಪಿಸಿಕೊಂಡಿದ್ದರೆ ನನ್ನ ಹದ್ದಿನಂತೆ ಹಾರಿ ಪಂಜರದಿಂದ ಅವರ ಹುಂಡ ಕತ್ತರಿಸಿ ತಂದು ನಿಮಗೆ ದರ್ಶನ ಕೊಡುವೆ. ಅಪ್ಪ, ನಾನು ಹೇಡಿಯಲ್ಲಪ್ಪ, ಹೇಡಿಯಲ್ಲ, ಸಿಂಹವಿದ್ದಂತೆ ನಾನು ಸಿಂಹದ ಮರೆ. ದೇವರು ಎಲ್ಲಿ ಹುಡುಕಿದರೂ ಕಾಣದ ದೇವರೇ, ಜೀವನವೆಂಬ ನಾಟಕ ಬರೆದು ನ್ಯಾಯ ಅನ್ಯಾಯವೆಂಬ ತಂಡಗಳಿಂದ ಆಟ ಆಡಿಸುತ್ತಿರುವೆಯ ಕಳ್ಳ. ನೀನು ದೇವರಲ್ಲ, ನೀನು ದೇವರಲ್ಲ, ನೀನು ದೇವರೇ ಅಲ್ಲ.